ಅದು ಮಿಕ್ಸಿಂಗ್ ಆಗಿ ಮಿಕ್ಸರಲ್ಲಿ ಮಿಕ್ಸಿಂಗ್ ಟ್ಯಾಂಕಿಂದ ಡೈರೆಕ್ಟ್ ಸಡ್ಡಿಗೆ ಹೋಗ್ತದೆ. ಮೊಟ್ಟೆ ಈಚೆ ಬಂದರೆ ಪ್ರೊಡಕ್ಷನ್ ಆದರೆ ಈ 30 ದಿನ ಇಟ್ಕೊಬೋದು ಈ ಕೋಲ್ಡ್ ಟೈಮಲ್ಲಿ. ಬೇಸಿಗೆ ಟೈಮಲ್ಲಿ ಸಮ್ಮರಲ್ಲಿ ನಮ್ಮ ತಾಲೂಕಿನಲ್ಲಿ ನಾವು ಸೆಕೆಂಡ್ನೇ ಫಾರಮ್, ಎರಡನೇ ಫಾರಮ್ ಏನೋ ಇದು. ನಮ್ಮಲ್ಲಿ ಸಡ್ಡಿಗೆ ಬಿಡೋವರೆಗೂ ಜವಾಬ್ದಾರಿ ಅವ್ರದ್ದೇ. ನಮ್ಮ ಸಡ್ಡಲ್ಲಿ ಕೆಳಗಡೆ ಬಿಡೋವರೆಗೂ, ಬಾಕ್ಸಲ್ಲಿ ಬಿಡೋವರೆಗೂ ಅವ್ರ ಬಾಕ್ಸಿಂದ ಏನೇ ಹೆಚ್ಚು ಕಮ್ಮಿ ಆದರೆ ಅವ್ರ ಜವಾಬ್ದಾರಿ. ಏರ್ ಕೋಳಿನಲ್ಲಿ ಯಾರು ಓನರು ಜೊತೆಯಲ್ಲಿ ಫಾರಮಲ್ಲಿ ಇರ್ತಾರೆ ಅಲ್ಲಿ ಲಾಸ್ ಆಗೋಲ್ಲ. 20,000 ಕೋಳಿಗೆ ಕಡಿಮೆ ಅಂದ್ರೂ ಒಂದು 1 ಕೋಟಿ ರೂಪಾಯಿ ಬಂಡವಾಳ ಹಾಕಲೇಬೇಕು. ಸರ್ ನಮಸ್ತೆ. ನಮಸ್ತೆ. ಕೃಷಿ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಫೇಸ್ಬುಕ್ ವಯಸ್ಸಾಗ್ತಾ ಆಗ್ತಾ ಅದು ಕೋಳಿಗಳು ಫೀಡ್ಸು ಜಾಸ್ತಿ ತೊಗೊಳುತ್ತಾ ಹೋಗುತ್ತಾ ಅಥವಾ ಇಲ್ಲ, ಫೀಡ್ ಜಾಸ್ತಿ ತೊಗೊತದೆ. ನಾವು ಕೊಡೋಕೆ ಹೋದರೆ ನಮಗೆ ಲಾಸ್ ಆಗ್ತದೆ. ನಾವು ಆಲ್ರೆಡಿ ನಮ್ಮ ಈ ಕ್ಲೈಮೇಟಿಗೆ ನಮ್ಮಲ್ಲಿ ಒಂದು 100-120 ಗ್ರಾಮ್ವರೆಗೂ ತಿಂತದೆ, 25ವರೆಗೂ ತಿಂತದೆ ಒಂದೊಂದು ಟೈಮಲ್ಲಿ. ನವಂಬರ್ ಡಿಸೆಂಬರಲ್ಲಿ ಜಾಸ್ತಿ ತಿಂತದೆ ಸ್ವಲ್ಪ. ಎಷ್ಟು ಟೈಮ್ ಫೀಡ್ ಕೊಡ್ತೀರಾ? ನಾವು ಬೆಳಗ್ಗೆ 5:30-6 ಗಂಟೆಗೆ ನಾವು ಫೀಡಿಂಗ್ ಆಗೋಗಿರ್ತದೆ, ಮುಗಿದಿರ್ತದೆ. ಮತ್ತು 8 ಗಂಟೆಗೆ ಒಂದು ಫೀಡಿಂಗ್ ಕೊಡ್ತೀವಿ. ಅಂದರೆ 30 ಗ್ರಾಮೇ ಕೊಡ್ತೀವಿ ನಾವು. 30 ಗ್ರಾಮ್ 4 ಟೈಮ್ ಕೊಡ್ತೀವಿ. ಹೌದು. ಈಗ ವಾಟರ್ ಸಿಸ್ಟಮ್ ಹೇಗೆ ಮಾಡಿದ್ದೀರಾ? ವಾಟರ್ ಸಿಸ್ಟಮ್ ಎಲ್ಲ ನಿಪ್ಪಲ್ ಇದೆ ಎಲ್ಲನೂ. ನಿಪ್ಪಲಲ್ಲಿ ಮೊದಲು ಪೈಪ್ಲೈನ್ ಚಾನಲ್ ಇತ್ತು, ಅದನ್ನೆಲ್ಲ ತೆಗೆದುಹಾಕಿದ್ವಿ ಮುಂಚೆ. ಈಗೆಲ್ಲ ನಿಪ್ಪಲ್ ಬಂದಿದೆ. ನಿಪ್ಪಲ್ಲಿಂದ ಡೈರೆಕ್ಟ್ ನೀರು ಟ್ಯಾಂಕಿಂದ ಡೈರೆಕ್ಟ್ ಹೋಗ್ತಾ ಇರ್ತದೆ. ಅದ್ರ ಪಾಡಿಗೆ ಅದು ಕುಡ್ಕೊಂತದೆ ನೀರ್ದೇನು ಪ್ರಾಬ್ಲಮ್ ಏನಿರಲ್ಲ, ಗೊತ್ತೇ ಆಗಲ್ಲ ನಮ್ಗೆ. ಅದು ಟ್ಯಾಂಕ್ ಖಾಲಿ ಆಗ್ತದೆ, ಟ್ಯಾಂಕ್ ತುಂಬ್ತದೆ ಅಷ್ಟೇ. ಈಗ ಮಿಷಿನ್ ಥ್ರೂ ನೀವು ಕೊಡೋದ್ರಿಂದ ಎಲ್ಲ ಫೀಡ್ಸು ಮಿಕ್ಸಿಂಗ್ ಆಗಿ ಅದು ಮಿಕ್ಸಿಂಗ್ ಆಗಿ ಮಿಕ್ಸರಲ್ಲಿ ಮಿಕ್ಸಿಂಗ್ ಟ್ಯಾಂಕಿಂದ ಡೈರೆಕ್ಟ್ ಸಡ್ಡಿಗೆ ಹೋಗ್ತದೆ. ಸಡ್ಡಲ್ಲಿ ಅಲ್ಲಿ ಒಂದು ಮಿನಿ ಟ್ಯಾಂಕ್ ಇರ್ತದೆ ಗಾಡಿಗಳದ್ದು. ಆ ಗಾಡಿಗೆ ಸ್ಟೋರೇಜ್ ಮಾಡಿ ಅಲ್ಲಿಂದ ಗಾಡಿಯಿಂದ ಮತ್ತೆ ನಾವು ಸಡ್ಡುಗಳಿಗೆ ಕೋಳಿಗೆ ಬೀಳಂಗೆ ಗಾಡಿ ಇದು ಮಾಡಬೇಕು, ತಳ್ಳಬೇಕು. ಒಂದು ಟೈಮ್ ಬಿಟ್ಟರೆ ಅದು 30 ಗ್ರಾಮ್ ಬೀಳುತ್ತೆ. ಒಂದು ಟೈಮ್ 30 ಗ್ರಾಮ್ ಬೀಳ್ತದೆ ಒಂದು ಕೋಳಿಗೆ. ವಯಸ್ಸಾದ ಹೆಚ್ಚಿಗೆ ಕೊಟ್ಟರೆ ನಾವು ಮೊಟ್ಟೆ ಸೈಜ್ ಜಾಸ್ತಿ ಆಗ್ತದೆ, ಬ್ರೋಕೇಜ್ ಜಾಸ್ತಿ ಬರ್ತದೆ. ಹಂಗಾಗಿ ನಮಗೆ ವರ್ಕೌಟ್ ಆಗೋಲ್ಲ. ಹಂಗೆ ಹೌದು. ಸೇಮ್ ನಾವು ಏನು 25-30ನೇ ವಾರದ ಮೇಲೆ ಏನು ಕೊಡ್ತೀವಿ, ಸೇಮ್ ಅದೇ ಕ್ವಾಂಟಿಟಿ ಕಡಿಮೆ ಇರ್ತದೆ, ಸ್ವಲ್ಪ ಚೇಂಜ್ ಇರ್ತದೆ. ಯಂಗ್ ಬ್ಯಾಚ್ಗೂ ಓಲ್ಡ್ ಬ್ಯಾಚ್ಗೂ ಕಲ್ ಬ್ಯಾಚ್ಗೂ ಡಿಫ್ರೆನ್ಸ್ ಇರ್ತದೆ. ಮಾರೋ ಕೋಳಿಗೆ ಸ್ವಲ್ಪ ಚೇಂಜ್ ಇರ್ತದೆ ಫೀಡು. ಈಗ ಮಾರ್ಕೆಟಲ್ಲಿ ಮೊಟ್ಟೆ ರೇಟ್ ಹಂತವಾಗಿ ರೈಸ್ ಆಗ್ತಾ ಹೋಗ್ತಾ ಇದೆ. ಹೌದು, ಹಂತವಾಗಿ ರೈಸ್ ಹೋಗ್ತದೆ. ಅಂದರೆ ಸೈಜ್ ಬಂದಂಗೆ ರೇಟ್ ಚೇಂಜ್ ಆಗ್ತಾ ಇರ್ತದೆ. ವಾರ 10 ಪೈಸೆ ಇನ್ಕ್ರೀಸ್ ಆಗ್ತಾ ಇರ್ತದೆ. ಆಮೇಲೆ ಲಾಸ್ಟ್ ಏನಿದೆಯೋ ಈ ಮಾರ್ಕೆಟ್ ರೇಟು, ಆ ರೇಟಿಗೆ ನಾವು ಸೇಲ್ ಮಾಡ್ತೀವಿ. ಸೀಸನಲ್ಲಿ ವರ್ಷದಲ್ಲಿ ಒಂದು 3 ಟೈಮು ಚೇಂಜ್ ಆಗ್ತಾ ಇರ್ತದೆ. ಈ ನವಂಬರ್ ಡಿಸೆಂಬರು ಅಕ್ಟೋಬರಿಂದ ರೋಸ್ಟ್ ರೇಟ್ ಚೆನ್ನಾಗಿರ್ತದೆ. ಈ ಕ್ರಿಸ್ಮಸ್ ಇರೋದು ಸ್ವಲ್ಪ ರೇಟ್ ಚೆನ್ನಾಗಿರ್ತದೆ ಜನವರಿವರೆಗೂ. ಜನವರಿ 31 ಮುಗಿತಾನೆ ಸ್ವಲ್ಪ ಮಾರ್ಕೆಟಿಂಗು ವೇರಿಯೇಷನ್ ಆಗ್ತದೆ. ನೀವು ಮೊಟ್ಟೆ ಕೋಳಿ ಮಾರಾಟ ಮಾಡಬೇಕಾದ್ರೆ ಕೆಜಿ ಲೆಕ್ಕ ಮಾರಾಟ ಮಾಡೋದು ಅಥವಾ ಹೋಲ್ ಬ್ಯಾಚ್? ಇಲ್ಲ, ಕೆಜಿ ಲೆಕ್ಕನೇ ಅದು ಮಾರಾಟ ಮಾಡೋದು. ಅದು ಬ್ರಾಯ್ಲರ್ ಕೋಳಿಗಳು ಎಷ್ಟು ನಿಮಗೆ ಸಿಗುತ್ತೆ ಲಾಭದಾಯಕನ, ಅದು ಕಡಿಮೆ? ಇಲ್ಲ, ಇದೇನಾಗುತ್ತೆ ಅಂದರೆ ಬ್ರಾಯ್ಲರ್ ಕೋಳಿಗೂ ಇದಕ್ಕೂ ವೇರಿಯೇಷನ್ ಇರ್ತದೆ. ಮೊಟ್ಟೆ ರೇಟ್ ಜಾಸ್ತಿ ಇದ್ದಾಗ ಈ ಮೊಟ್ಟೆ ಬ್ರಾಯ್ಲರ್ಗಿಂತ ಇದು ಜಾಸ್ತಿ ಇರ್ತದೆ. ಕೆಲವು ಟೈಮಲ್ಲಿ ಮೊಟ್ಟೆ ಡೌನ್ ಇದ್ದಾಗ ಬ್ರಾಯ್ಲರ್ಗಿಂತ ರೇಟ್ ಕಡಿಮೆ ಇರ್ತದೆ. ಚಿಕನ್ ರೇಟ್ ಇದು ಲೇಯರ್ ಕೋಳಿ ಬ್ರಾಯ್ಲರ್ಗಿಂತ ಇದು ಉತ್ತಮನಾ? ಬ್ರಾಯ್ಲರ್ಗಿಂತ ಉತ್ತಮ ಅನ್ನೋದೇನಿಲ್ಲ. ಇದು ಹೆಂಗೆ ಅಂತಂದರೆ ಸ್ವಲ್ಪ ಬರ್ತಾ ಇರ್ತಾರೆ ಡೈಲಿ. ಬ್ರಾಯ್ಲರ್ ಬ್ಯಾಚ್ಗೆ ಒಂದು ಸತಿ ಏನಂದರೆ 40 ದಿನಕ್ಕೆ ಒಂದು ಸತಿ ಒಂದೇ ಸತಿ ದುಡ್ಡು ಬರ್ತದೆ. ಇದರಲ್ಲಿ ಒಂದೇ ಸತಿ ದುಡ್ಡು ಬರೋಲ್ಲ. ದಿನ ಸ್ವಲ್ಪ ತೊಗೊತಾ ಇರ್ಬೇಕು, ಅಷ್ಟೇ, ಲಾಭ ಬಂದಂಗಿಲ್ಲ. ಹೌದು, ದಿನ ಏನು ಪ್ರೊಡಕ್ಷನ್ ಬರ್ತದೆ ಅದ್ರ ಮೇಲೆ ರೇಟ್ ಇತ್ತು ಅಂದರೆ ಸ್ವಲ್ಪ ಲಾಭ ಇದೆ, ರೇಟ್ ಇಲ್ಲ ಅಂದರೆ ಅಲ್ಲಿಂದಲೇ ಮೇಂಟೈನ್ ಆಗ್ತಾ ಇರ್ತದೆ. ಕೆಲವು ಟೈಮಲ್ಲಿ ಲಾಸು ಇದೆ ಇದರಲ್ಲಿ. ಫೀಡ್ ಕಾಸ್ಟ್ ಜಾಸ್ತಿ ಆದಂಗೆಲ್ಲ ಇದರಲ್ಲಿ ನಮ್ಗೆ ಲಾಭ ಕಡಿಮೆ ಆಗ್ತದೆ. ಕೆಲವು ಟೈಮಲ್ಲಿ ಕೋವಿಡ್ ಟೈಮಲ್ಲೆಲ್ಲ ನಿಮಗೆ ಗೊತ್ತಿರಬೇಕು. ಕೋವಿಡ್ ಟೈಮಲ್ಲಿ ನಮ್ಗೆ ಲಾಸ್ ಆಗಿದೆ. ಕೋವಿಡ್ ಟೈಮಲ್ಲಿ ಫಸ್ಟ್ ಟೈಮಲ್ಲಿ ತುಂಬ ಲಾಸ್ ಆಯಿತು. 2 ರೂಪಾಯಿ ಮೊಟ್ಟೆ ಬಂತು, 2-2.5. ಅದರಲ್ಲಿ ಕಟಿಂಗ್ ಇದೆ. 20 ಪೈಸೆ 30 ಪೈಸೆ. ಮಾರ್ಕೆಟಲ್ಲಿ ಏನಾಗಿದೆ ಅಂದರೆ ಅಂತೆಲ್ಲ ಸಿಕ್ಕಾಪಟ್ಟೆ ಒಬ್ಬರೆಲ್ಲ ಕಮಿಷನ್ ಏನಾಗ್ಬಿಟ್ಟಿದೆ ಅಂದರೆ, ಇಲ್ಲಿ ವ್ಯಾಪಾರಗಾರ ಮಧ್ಯವರ್ತಿಗಳು ಜಾಸ್ತಿ ಆಗಿದ್ದಾರೆ. ಜಾಸ್ತಿಯಾಗಿ ಏನು ಮಾಡ್ತಾರೆ, ಒಬ್ಬರ ಮ್ಯಾಗ ಅವರು ಬಿಸ್ನೆಸ್ ಮಾಡೋಕ್ಕೋಸ್ಕರ ಸಿಕ್ಕಾಪಟ್ಟೆ ಕಡಿಮೆ ಕೊಡ್ತಾರೆ. ನಮ್ಮ ಹತ್ರ ಬಂದು ಬಾರ್ಗೇನ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಬಾರ್ಗೇನ್ ಮಾಡ್ತಾರೆ. ಅವರು 40 ಪೈಸೆ ಕೊಟ್ಟರು ಕಟಿಂಗು, ನೀವು 50 ಪೈಸೆ ಕೊಡಿ ಕಟಿಂಗು. ಇಲ್ಲ ಅಂತಂದರೆ ನಾವು ತುಂಬಲ್ಲ ಅಂತಂದರೆ ರೆಗ್ಯುಲರ್ಗೆ ನಮಗೆ ಕಮಿಟ್ಮೆಂಟ್ ಇರ್ತದೆ. ಕಮಿಟ್ಮೆಂಟು ಕೆಲವರು ರೇರು ಮಾಡೋದು. ಈಗೇನಾಗಿದೆ, ಫಾರ್ಮರ್ಸ್ ಜಾಸ್ತಿ ಆಗಿದ್ದಾರೆ. ಒಬ್ಬರವ್ರದ್ದು ಸ್ಟಾಕ್ ನಿಂತ್ಕೊಂತು ಅಂತಂದರೆ ಅವರು ಕಮ್ಮಿ ಕೊಡ್ತಾ ಇರ್ತಾರೆ. ಆವಾಗ ನಮ್ಮ ಹತ್ರ ಹೋಗೋದಿಲ್ಲ, ಮಾರ್ಕೆಟಿಂಗ್ ಸೇಲ್ ಕಷ್ಟ ಆಗ್ತದೆ. ಈಗ ಒಂದು ಮೊಟ್ಟೆ ಲಾಚ್ ಆದಮೇಲೆ ಎಷ್ಟು ದಿನವರೆಗೂ ಒಂದು ಟೈಮಲ್ಲಿ, ಈ ಟೈಮಲ್ಲಿ 1 ತಿಂಗಳು 30 ದಿನದವರೆಗೂ ಇಟ್ಕೊಬೋದು. 30 ದಿನ? ಹೌದು. ಒಂದು ಸತಿ ಮೊಟ್ಟೆ ಈಚೆ ಬಂದರೆ ಪ್ರೊಡಕ್ಷನ್ ಆದರೆ ಈ 30 ದಿನ ಇಟ್ಕೊಬೋದು ಈ ಕೋಲ್ಡ್ ಟೈಮಲ್ಲಿ. ಬೇಸಿಗೆ ಟೈಮಲ್ಲಿ ಸಮ್ಮರಲ್ಲಿ ಒಂದು 20 ದಿನ.
ಈ ಟೆಂಪರೇಚರ್ ಏನಿರಬೇಕು ನಾರ್ಮಲ್? ಟೆಂಪ್ರೇಚರು ಅದಕ್ಕೇನು ಒಂದು 16-17 ಡಿಗ್ರಿ ಇದ್ರೂ ಸಾಕು. ಕೋಳಿಗಳಿಗೆ ಏನು ಟೆಂಪರೇಚರ್? ಕೋಳಿಗಳಿಗೆ ಏನು ಅಂದರೆ ಒಂದು 18-20-30 ಡಿಗ್ರಿ ಇದ್ರೆ ಸಾಕು. 28-30 ಡಿಗ್ರಿ ಹೆಚ್ಚಿಗೆ ಅದು. ಹೌದು, 30 ಮೇಲೆ ದಾಟಿದ್ರೆ ಸ್ವಲ್ಪ ಬಿಸಿ ಜಾಸ್ತಿ ಆಗ್ತದೆ. ನೀವು ಈಗ ಥಂಡಿಗಾಲದಲ್ಲಿ ಹೇಗೆ ಅದನ್ನು? ಥಂಡಿಗಾಲದಲ್ಲಿ ನಾವೇನು ಮಾಡ್ತೀವಿ, ಚಳಿ ಜಾಸ್ತಿ ಇರೋದು ಕಾಟನ್ ಬಿಡ್ತೀವಿ, ಕಾಟನಲ್ಲಿ ಕಂಟ್ರೋಲ್ ಮಾಡ್ತೀವಿ. ಚಿಕ್ಸಲ್ಲಿ ಮರಿ ಬೆಳೆಸೋದಕ್ಕೆ ತುಂಬ ಕಂಟ್ರೋಲ್ ಮಾಡ್ತೀವಿ, ತುಂಬ ಹೀಟ್ ಕೊಡ್ತೀವಿ, ಇಜ್ಜಲಲ್ಲಿ ಹೀಟ್ ಕೊಡ್ತೀವಿ, ಕರೆಂಟಲ್ಲಿ ಹೀಟ್ ಕೊಡ್ತೀವಿ, ಮತ್ತು ಸುಮಾರು ಕಂಟ್ರೋಲ್ ಮಾಡ್ತೀವಿ ಎಲ್ಲ ಟಾರ್ಪಲ್ ಕಾಟನ್ನೆಲ್ಲ ಕಟ್ಟಿ. ಆವಾಗ ಒಂದು 15-20 ದಿನ ಸ್ವಲ್ಪ ಕಷ್ಟ ಆಗ್ತದೆ ಮೇಂಟೈನ್ ಮಾಡೋದಕ್ಕೆ. ಬ್ರಾಯ್ಲರಲ್ಲಿ ಮೇಂಟೆನೆನ್ಸ್ ಕಷ್ಟನಾ ಅಥವಾ ಇದರಲ್ಲಿ? ಬ್ರಾಯ್ಲರಲ್ಲಿ ಹೆಂಗೆ ಮೇಂಟೆನೆನ್ಸ್ ಅಂತಂದರೆ ಇದಕ್ಕಿಂತ ಸ್ವಲ್ಪ ಈಸಿ ಬ್ರಾಯ್ಲರ್ದು. ಸಡ್ಡು ಕೋಳಿ ಮರಿ ಹಾಕೋದಾಗಿಂದ ಸ್ವಲ್ಪ ಮೇಂಟೆನೆನ್ಸ್ ಈಸಿ ಅದು. ಹೆಂಗೆ ಅಂದರೆ 45 ದಿನ 15 ದಿನ ಏನು ಕಷ್ಟ ಇರೋಲ್ಲ. 15 ದಿನ ಆದಮೇಲೆ ಮತ್ತೆ 3ನೇ ವಾರ 4ನೇ ವಾರ ದಾಟ್ತು ಅಂತಂದರೆ ಸ್ವಲ್ಪ ಫೀಡಿಂಗ್ ಟೆಕ್ ಜಾಸ್ತಿ ಇರ್ತದೆ. ಒಂದು 15 ದಿನ ಕಷ್ಟ ಬಿದ್ದಿರ್ತೀರಿ, 40 ದಿನಕ್ಕೆ ಅದು ಆಲ್ರೆಡಿ ಸೇಲ್ ಆಗ್ಬಿಟ್ಟಿರ್ತದೆ ಕೋಳಿ. ಇದು ಹಂಗಲ್ಲ, ಇದು ಪ್ರತಿದಿನ ವರ್ಷಂಬದುಕಲ್ಲ ಪೂರ್ತಿ ಒಂದೇ ಥರ ಕೆಲಸ ಇರ್ತದೆ. ಇದಕ್ಕೆ ವ್ಯಾಕ್ಸಿನೇಷನ್ ಏನಾದರೂ ಮಾಡ್ತಾ ಇರಬೇಕು? ವ್ಯಾಕ್ಸಿನೇಷನ್ ಮಾಡ್ತಾ ಇರ್ಬೇಕು. 18 ವರ್ಷದವರೆಗೂ ವ್ಯಾಕ್ಸಿನೇಷನ್ ಇದೆ. ಪ್ರತಿ ತಿಂಗಳು? ಇಲ್ಲ, ಪ್ರತಿ ತಿಂಗಳಿಲ್ಲ, ವೀಕ್ಲಿ ಇರ್ತದೆ. ಮರಿ ಬಂದಾಗ 20-25 ದಿನದವರೆಗೂ 3 ದಿನ 4 ದಿನಕ್ಕೆ ಒಂದೊಂದು ವ್ಯಾಕ್ಸಿನ್ ಇದ್ದೇ ಇರ್ತದೆ. ಅದಾದ ನಂತರ 12ನೇ ವಾರದಲ್ಲಿದೆ. ಆಮೇಲೆ 18ಕ್ಕೆ ಲಾಸ್ಟು, 16ಕ್ಕೆ ಲಾಸ್ಟ್ ಆಗ್ತದೆ. 16ರಿಂದ 18 ಒಳಗಡೆ ಯಾವಾಗ ಬೇಕಾದ್ರೂ ಮುಗಿಸ್ಬೋದು. ಈಗ ಕೋಳಿಗಳಲ್ಲಿ ಏನೋ ಸಮಸ್ಯೆ ಬಂದಿದೆ ಅಂದರೆ ಹೆಂಗೆ? ಸಮಸ್ಯೆ ಬಂದಿದೆ ಅಂದರೆ ನಮ್ಮ ಕಂಪ್ನಿ, ನಮ್ಮ ಮರಿ ಕೊಡ್ತಾರಲ್ಲ ಅವ್ರದ್ದು ಫ್ರೀ ಸರ್ವಿಸ್ ಇದೆ. ಫ್ರೀ ಸರ್ವಿಸ್ ಇದೆ. ಹೇಳಿದ ತಕ್ಷಣ ಅವ್ರು ಬರ್ತಾರೆ, ಏನನ್ನ ಪ್ರಾಬ್ಲಮ್ ಇದ್ದರೆ ಹೇಳ್ತಾರೆ, ಪೋಸ್ಟ್ಮಾರ್ಟಮ್ ಮಾಡಿ ಮಾರ್ಟಾಲಿಟಿ ಏನಾಗಿದ್ದರೆ ಪೋಸ್ಟ್ಮಾರ್ಟಮ್ ಮಾಡ್ತಾರೆ, ನೋಡ್ಬಿಟ್ಟು ನಮಗೇನದು ಹೇಳ್ತಾರೆ. ಅದಕ್ಕೆ ಮುಂಚೆ ನಮ್ಗೆ ಅನುಭವ ಇದೆ. ಅನುಭವ ಇರೋದು ನಮಗೇನು ಮಾಡಬೇಕು ನಾವು ರೆಡಿ ಮಾಡ್ಕೊಂಡು ಯಾವ ಮೆಡಿಸಿನ್ ಕೊಡಬೇಕು ಕೊಡ್ತೀವಿ. ಈಗ ಮರಿಗಳು ಕೂಡ ನಿಮಗೆ ಇಷ್ಟು ವರ್ಷ ಅಂತ ಟೈಅಪ್ ಆಗಿರ್ತೀರಾ? ಇಲ್ಲ, ಟೈಅಪ್ ಏನಿಲ್ಲ. ನಾವು ಯಾವ ಬೇಕೋ ಮರಿ ಬುಕ್ ಮಾಡ್ಬೋದು. ಸ್ವಲ್ಪ ಕೆಲವು ಟೈಮಲ್ಲಿ ಡಿಮ್ಯಾಂಡ್ ಇರೋ ಟೈಮಲ್ಲಿ ಸ್ವಲ್ಪ 1 ತಿಂಗಳು 2 ತಿಂಗಳು ಟೈಮ್ ತೊಗೊತದೆ. ಆ ಡಿಮ್ಯಾಂಡ್ ನೋಡ್ಕೊಂಡು ನಾವು ಬುಕ್ ಮಾಡ್ತೀವಿ. ಮರಿಗಳನ್ನು ನೀವು ಕೊಡೋವರೆಗೂ ಅವರ ಜವಾಬ್ದಾರಿ ತಗೋತಾರೆ? ಅವರು ನಮ್ಮಲ್ಲಿ ಸಡ್ಡಿಗೆ ಬಿಡೋವರೆಗೂ ಜವಾಬ್ದಾರಿ ಅವ್ರದ್ದೇ. ನಮ್ಮ ಸಡ್ಡಲ್ಲಿ ಕೆಳಗಡೆ ಬಿಡೋವರೆಗೂ, ಬಾಕ್ಸಲ್ಲಿ ಬಿಡೋವರೆಗೂ ಅವ್ರ ಬಾಕ್ಸಿಂದ ಏನೇ ಹೆಚ್ಚು ಕಮ್ಮಿ ಆದರೆ ಅವ್ರದ್ದು ಜವಾಬ್ದಾರಿ. ಇನ್ ಕೇಸ್ ಮೊಟ್ಟೆಯಲ್ಲಿ ಪ್ರಮಾಣ ಕಡಿಮೆ ಆದರೆ ಅದಕ್ಕೇನಾದರೂ? ಕಡಿಮೆ ಆಗೋದು ಹೆಂಗೆ ಅಂತಂದರೆ ನಮ್ಮಲ್ಲಿ ಏನೋ ಮೇಂಟೆನೆನ್ಸ್ ಇಲ್ಲ ಅಂದರೆ ಕಡಿಮೆ ಆಗೋ ಚಾನ್ಸ್ ಇದೆ. ಮೇಂಟೆನೆನ್ಸ್ ಇಲ್ದಿರ, ಒಳ್ಳೆ ಫುಡ್ ಕೊಡ್ದಿರ, ವ್ಯಾಕ್ಸಿನೇಷನ್ ಮಾಡಿದಿರ ಡಿಸೀಸ್ ಬರೋ ಚಾನ್ಸಸ್ ಉಂಟು. ಆಮೇಲೆ ನಾವು ಸರಿಯಾಗಿ ಮೇಂಟೈನ್ ಮಾಡಿದಿರ, ಲೇಬರ್ನ ಬಿಟ್ಟು ನೋಡ್ದಿರ ಇದ್ದರೆ ಪ್ರೊಡಕ್ಷನ್ ಕಡಿಮೆ ಆಗೋದು, ಪ್ರಮಾಣ ಕಡಿಮೆ ಆಗ್ತದೆ. ಇದಕ್ಕೆ ನೀವು ಕೆಳಗಡೆ ಪಿಚ್ಕೆ ಬೀಳೋದು ಮೇಲೆ ಕ್ಲೀನಿಂಗ್ ಎಲ್ಲ ಹೇಗೆ ಮಾಡ್ತೀವಿ? ಕ್ಲೀನಿಂಗು ಒಂದು 6 ತಿಂಗಳವರೆಗೂ ಅದು ಹಂಗೆ ಇರ್ತದೆ. ಗೊಬ್ಬರ 6 ತಿಂಗಳ ಮೇಲೆ ಚೇಂಜ್ ಮಾಡ್ತೀವಿ, ಸೇಲ್ ಮಾಡಿಬಿಡ್ತೀವಿ, ಮಾರ್ಕೆಟಿಂಗ್ ಬಿಟ್ಬಿಡ್ತೀವಿ. ಒಳಗಡೆ ಸ್ಪ್ರೇ ಎಲ್ಲ ಮಾಡ್ತೀವಿ. ಸ್ಪ್ರೇ ಮಾಡ್ತೀವಿ. ಇಲ್ಲ ಲೀಟ್ರು ಡ್ರೈ ಆಗೋದಕ್ಕೆ ಏನೋ ಮೆಡಿಸಿನ್ ಸ್ಪ್ರೇ ಮಾಡ್ತಾ ಇರ್ತೀವಿ, ಸುಣ್ಣ ಗಿಣ್ಣ ಹಾಕ್ತಾಯಿರ್ತೀವಿ. ಸ್ವಲ್ಪ ಕಂಟ್ರೋಲಾಗಿ ಇಟ್ಕೊತೀವಿ ನಾವು, ಎಲ್ಲಿ ಇದಾಗ್ದಂಗೆ, ಸ್ಮೆಲ್ ಬರ್ದಂಗೆ, ಲೂಸ್ ಮೋಷನ್ನು ಮತ್ತು ನೀರು ಸೋರ್ದಂಗೆ ಇಟ್ಕೊತೀವಿ. ನಿಪ್ಪಲ್ ಒಂದೊಂದು ಟೈಮಲ್ಲಿ ಜಾಮ್ ಆಗ್ಬಿಟ್ರೆ ನಿಪ್ಪಲ್ ನೀರು ಲೀಕೇಜ್ ಆಗಿಬಿಡ್ತದೆ. ಆಮೇಲೆ ಈಗ ಹೆಂಗೆ ಮಾಡಿದ್ರು ಮಳೆಗಾಲದಲ್ಲಿ ಸ್ವಲ್ಪ ಲೀಟ್ರದ ತೇವಾಂಶ ಆಗ್ತದೆ, ಲೂಸ್ ಮೋಷನ್ ಥರ ಆಗಿ ಲೀಟ್ರು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಚಿಕನ್ ರೋಗ ಏನಾದರೂ ಬಂದಾಗ ಪೂರ್ತಿ ಇದು ಮಾಡ್ತಾರಲ್ಲ, ಇದಕ್ಕೇನಾದರೂ ಆ ಥರ ಸಮಸ್ಯೆಗಳಿದಾವೆ? ಇದರಲ್ಲಿ ಏನಂತರ ಬರಲ್ಲ. ಅಕ್ಕಿ ಜ್ವರ ಅಂತ ಒಂದು ಹೇಳೋರು. ಈಗೇನು ಅಕ್ಕಿ ಜ್ವರ ನಾವೇನು ನೋಡಿಲ್ಲ ನಾವು ಇದುವರೆಗೂ, ಯಾವ ಥರನೂ ಇಲ್ಲ. ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ ಮತ್ತು ಹೊರಗಡೆ ಗಾಡಿ ಒಳಗಡೆ ಬಿಡೋದಿಲ್ಲ ನಾವು. ಹಂಗಾಗಿ ನಮ್ಮದೇನು ಪ್ರಾಬ್ಲಮ್ ಬರಲ್ಲ. ಡೈರೆಕ್ಟ್ ನೀವು ಮಾರಾಟ ಮಾಡಿದಾಗ ನಿಮಗೆ ಒಂದೇ ಸಲ ದುಡ್ಡು ಜಾಸ್ತಿ ಬರೋದು? ಹೌದು, ಒಂದು ಬ್ಯಾಚ್ ಒಂದೇ ಸತಿ ಬರ್ತದೆ. ಮತ್ತೆ ನೀವು ಅದನ್ನೇ ನಾವು ಮರಿಗೆ ಮತ್ತೆ ಬೇರೆ ಬ್ಯಾಚಲ್ಲಿ ಮರಿ ಮೇಯ್ತಾ ಇರ್ತದೆ. 4 ಶೆಡ್ ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಎಷ್ಟು ಎಕರೆ ಜಾಗ ತೊಗೊಳ್ತೀವಿ? ನಮಗೆ ಆ ಟೈಮಲ್ಲಿ ಅದು ಹೇಳೋದಲ್ಲ, 500 ರೂಪಾಯಿ ಬಿದ್ದಿದೆ ಒಂದು ಸ್ಕ್ವೇರ್ ಫೀಟ್, ಒಂದು ಕೋಳಿ ಖರ್ಚು. ಟೋಟಲ್ ಜಾಗ ಸ್ಕ್ವೇರ್ ಫೀಟ್ ಬಂದು ನಾವು 3 ಎಕರೆಯಲ್ಲಿ ಮಾಡಿದ್ದೀವಿ. ಒಟ್ಟು 3 ಎಕರೆ. ಹೌದು. ನೀವೆಲ್ಲ ಫೀಟ್ಸ್ ಟೋಟಲಿ ಕೊಂಡ್ಕೊಂಡೇ ಮಾಡೋದು? ಇಲ್ಲ, ನಾವು ಒಂದು 2-3 ಬ್ಯಾಚ್ ಬ್ರಾಯ್ಲರಲ್ಲಿ ಮಾಡಿದ್ವಿ. 94ರಲ್ಲೇ ನಾವು 1 ಫೀಡ್ ಮಾಡಿದ್ವಿ. 1 ಫೀಟ್? ಹೌದು. ನಮ್ಮ ತಾಲೂಕಿನಲ್ಲಿ ನಾವು 2ನೇ ಫಾರಮ್ 2ನೇ ಫಾರಮ್ ಇದು ಆವಾಗ ಮಾಡಿದಾಗ ನಾವು. ಈಗ ಪ್ರತಿದಿನ ನೀವು ಮೊಟ್ಟೆಗಳನ್ನು ಸೇಲ್ ಮಾಡೋದ್ರಿಂದ ಪ್ರತಿದಿನ ಆದಾಯ ಇರೋದ್ರಿಂದ ಇದು ಉತ್ತಮನ ಅಥವಾ ಬ್ರಾಯ್ಲರ್ ಕೋಳಿ ಒಂದು ಟೈಮು ಆದಾಯ ತೊಗೊಳ್ಳೋದು ಉತ್ತಮನ? ಎರಡೂ ಒಂದೇ. ಅದರಲ್ಲಿ ಲಾಭ ರೇಟ್ ಇತ್ತು ಅಂದರೆ ಒಳ್ಳೆ ಲಾಭ ಬರ್ತದೆ ಅದು ಬ್ರಾಯ್ಲರಲ್ಲಿ.
ಇದಕ್ಕಿಂತ ಡಬಲ್ ಲಾಭ ಬರ್ತದೆ. ಅದು ನೋಡಿದಾಗ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದರೆ ಬ್ರಾಯ್ಲರಲ್ಲಿ ಇದಕ್ಕಿದ್ದಂಗೆ 100 ರೂಪಾಯಿ ಜಾಸ್ತಿ ಆಗ್ಬಿಡ್ತದೆ, ಇಲ್ಲ 50 ರೂಪಾಯಿ ಕಡಿಮೆ ಆಗ್ಬಿಡ್ತದೆ. ಇದರಲ್ಲಿ ಮಟನಲ್ಲಿ ಏನಿದ್ರು ಬೇರೆ 10 ಪೈಸೆ ನಾವು ಉಳಿಬೇಕಷ್ಟೇ. ರೇಟ್ ಬಂತು ಅಂದರೆ 10 ಪೈಸೆ 5 ಪೈಸೆ 10 ಪೈಸೆ ಜಂಪ್ ಆಗ್ತದೆ ರೇಟು. ವೇರಿಯೇಷನ್ ಅಂತ ಜಾಸ್ತಿ ವೇರಿಯೇಷನಲ್ಲಿ 20 ಪೈಸೆ 30 ಪೈಸೆ ಡಿಫ್ರೆನ್ಸಲ್ಲಿ ಇರ್ತದೆ. ಅದು ಬ್ರಾಯ್ಲರ್ ಬಂದು 20-30 ರೂಪಾಯಿ ಒಂದೇ ಸತಿ ಜಂಪ್ ಆಗ್ತದೆ, ಒಂದೇ ಸತಿ ಡೌನ್ ಆಗ್ತದೆ. ಆ ಜಂಪ್ ಆಗೋ ಟೈಮಲ್ಲಿ ಏನಾದ್ರು ಮಾರ್ಕೆಟಿಂಗ್ ಮಾಡಿದ್ರೆ ಆ ಟೈಮ್ ಬಂದಿದ್ರೆ ಬ್ಯಾಚು ಒಂದು ಲಾಭ ಇದೆ. ಪೌಲ್ಟ್ರಿ ಫಾರ್ಮ್ ಜೊತೆಗೆ ಬೇರೆ ಏನು ನಮ್ಮದು ಅಗ್ರಿಕಲ್ಚರ್ ಇದೆ. ಯಾವ ಅಗ್ರಿಕಲ್ಚರು ಈಗ ಆಲ್ರೆಡಿ ಎಲ್ಲ ಬೆಳೆನೂ ಬೆಳೆದಿದ್ದೀವಿ, ಒಳ್ಳೊಳ್ಳೆ ಬೆಳೆಗಳು ಬೆಳೆದಿದ್ದೀವಿ. ಪಪ್ಪಾಯ ಹಾಕಿದ್ವಿ, ದಾಳಿಂಬೆನೂ ಬೆಳೆದಿದ್ದೀವಿ. ಈಗ ಆಲ್ರೆಡಿ ಶ್ರೀಗಂಧ ಇದೆ, ಮಾಗಣಿ ಇದೆ, ಮತ್ತು ಅದು ತರಕಾರಿ ಎಲ್ಲ ಬೆಳಿತೀವಿ ನಾವೆಲ್ಲ ಬೆಳೆನೂ. ಹೌದು ಹೌದು ಹೌದು. ಕೊನೆಯದಾಗಿ ಹೊಸದಾಗಿ ಪೌಲ್ಟ್ರಿ ಫಾರ್ಮ್ ಮಾಡಬೇಕು ಅನ್ನೋರಿಗೆ ನಿಮ್ಮ ಅನುಭವ? ನಮ್ಮ ಅನುಭವ ಏನಂದರೆ ಮಾಡ್ಬೋದು, ಏನು ತೊಂದರೆ ಏನಿಲ್ಲ, ಇದರಲ್ಲಿ ಲಾಸ್ ಏನಿಲ್ಲ, ಮಾಡ್ಬೋದು. ಅಂದರೆ ಕೆಲವು ಟೈಮಲ್ಲಿ ಲಾಸು ಆಗ್ತದೆ, ಕೆಲವು ಟೈಮ್ ಲಾಭವೂ ಇದೆ. ಅದನ್ನು ನೋಡ್ಕೊಂಡು ನಾವು ಮಾಡಿದ್ರೆ ಏನು ತೊಂದರೆ ಏನಿಲ್ಲ, ಲಾಭ ಬರ್ತದೆ. ಇವತ್ತಿನ ಖರ್ಚು ವೆಚ್ಚ ಅಂತ ನೋಡಿಕೊಂಡ್ರೆ ಅದನ್ನು ಅವ್ರ ಲಾಭ ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಖರ್ಚು ವೆಚ್ಚ ಏನಂದರೆ ನಾವೆಲ್ಲೋ ಇದ್ದು ನಾವು ಮಾಡ್ತೀವಿ ಅಂದರೆ ಆಗೋದಿಲ್ಲ. ಲೇಯರ್ ಕುಳಿನಲ್ಲಿ ಯಾರು ಓನರು ಜೊತೆಯಲ್ಲಿ ಫಾರಮಲ್ಲಿ ಇರ್ತಾರೆ ಅಲ್ಲಿ ಲಾಸ್ ಆಗೋಲ್ಲ. ನಾವೆಲ್ಲೋ ಇದ್ದು ನಾವು ಮೇಂಟೈನ್ ಮಾಡ್ತೀವಿ ಅಂದರೆ ಖಂಡಿತ ಲಾಸ್ ಆಗ್ತದೆ. ಇನಿಷಿಯಲ್ ಆಗಿ ಒಂದು 2 ಶೆಡ್ ಮಾಡ್ಕೊಂಡು 20,000 ಕೋಳಿ ಸಾಕಾಣಿಕೆ ಮಾಡಬೇಕಂದ್ರೆ ಎಷ್ಟು ಖರ್ಚಾಗ್ಬೋದು? 2 ಸೆಡ್ ಅಂದರೆ ಎಷ್ಟು ಸಾವಿರ ಕೋಳಿಗೆ? 20,000 ಕೋಳಿಗೆ. 20,000 ಕೋಳಿಗೆ ಕಡಿಮೆ ಅಂದ್ರೂ ಒಂದು ಕೋಟಿ ರೂಪಾಯಿ ಬಂಡವಾಳ ಹಾಕಲೇಬೇಕು. ಇನಿಷಿಯಲ್ ಆಗಿ ಹೌದು, ಒಂದು ಕಾಲು ಕೋಟಿ ಬೇಕು. ಅಂದರೆ ಈ 2 ಬ್ಯಾಚು ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಲೇಯರಲ್ಲಿ. ಇದು 5ರಿಂದ 6 ಬ್ಯಾಚ್ ಇರಲೇಬೇಕು ಕಂಪಲ್ಸರಿ. ನೀವು ಎಷ್ಟನ್ನ ಮಾಡಿ ಕ್ವಾಂಟಿಟಿಯಲ್ಲಿ ನೀವು 6 ಬ್ಯಾಚ್ ಬೇಕೇ ಬೇಕು. ಒಂದು ಚಿಕ್ಸು, ಒಂದು ಗ್ರೋಯರು, 4 ಲೇಯಿಂಗು, 4-5 ಲೇಯಿಂಗು. ಹೌದು. ನೀವು 2 ಬ್ಯಾಚ್ ಮಾಡ್ತೀವಿ ಅಂದರೆ ನಾವು ರೊಟೇಷನ್ ಮಾಡೋಕ್ಕಾಗಲ್ಲ. ರೊಟೇಷನ್ ಮಾಡೋಕ್ಕೆ ಕಷ್ಟ ಆಗ್ತದೆ. ಆಮೇಲೆ ಬ್ಯಾಚ್ ಹಾಕೋದು ಗ್ಯಾಪ್ ನಿಂತ್ಕೊತದೆ. ಅವಾಗ ನಾವು ಅದಕ್ಕೆಲ್ಲ ಬಂಡವಾಳ ಹಾಕಿ ಖಾಲಿ ಬಿಡೋದಕ್ಕಾಗಲ್ಲ. ಕಂಟಿನ್ಯೂಸ್ ಚೈನ್ ಲಿಂಕ್ ಇದ್ದಂಗೆ ಕಂಟಿನ್ಯೂಸ್ ಆಗಿ ಇದ್ರೇ ಬ್ಯಾಚು ರೊಟೇಷನ್ ಆಗೋದಿದು. ಒಂದು ಸಲ ಬಂಡವಾಳ ಹಾಕಿದ್ರೆ ಅದು ಈಗೇನಾಗ್ತದೆ, ನಾವು ಮೊಟ್ಟೆಗೆ ಯಾರಿಗೋ ಒಬ್ಬರು ಕೊಡ್ತಾ ಇರ್ತೀವಿ, ಮತ್ತು ನಮ್ಮದು ಕೋಳಿ ಖಾಲಿ ಮಾಡಿ ನೆಕ್ಸ್ಟ್ ಬ್ಯಾಚ್ ಬರ್ತದೆ 3 ತಿಂಗಳು ಇರಪ್ಪ ಅಂದರೆ ಅವ್ರು ನಮ್ಮ ಹತ್ರ ಇರೋಲ್ಲ, ಬೇರೆ ಕಡೆ ತೊಗೊತಾ ಇರ್ತಾರೆ. ಮತ್ತು ನಮ್ಮ ಹತ್ರ ಬರಬೇಕಲ್ಲ, ಅವ್ರು ಬರೋದಿಲ್ಲ. ಅವರು ಓಪನ್ ಮಾರ್ಕೆಟ್ ಕೊಟ್ಟರೆ ಕಡಿಮೆ ಕೊಡಬೇಕು ಮೊಟ್ಟೆ ರೇಟು. ಮಾರ್ಕೆಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್. ಹೌದು, ಮಾರ್ಕೆಟಿಂಗ್ ಮೈನು. ಒಳ್ಳೆ ಮಾರ್ಕೆಟಿಂಗಲ್ಲಿ ಕಸ್ಟಮರ್ ಸಿಕ್ಕಿದ್ರೆ ನಮ್ಗೆ ಒಳ್ಳೆಯದು. ಇನಿಷಿಯಲ್ 1 ಕೋಟಿ ಅಂತ ಹೇಳುತ್ತೆ, ಅದನ್ನು ಎಷ್ಟು ವರ್ಷ ಬೇಕಾಗುತ್ತೆ ಅದನ್ನು ನೀವು ಲಾಭ ತೊಗೊಳೋದಕ್ಕೆ? ಲಾಭ ತೊಗೊಳಕ್ಕೆ ಅದು ಮಾರ್ಕೆಟಿಂಗ್ ನಾವು ಹೇಳೋಕ್ಕಾಗೋದೇ ಇಲ್ಲ. ರೇಟ್ ಚೆನ್ನಾಗಿದ್ದರೆ 1.5 ವರ್ಷ 2 ವರ್ಷಕ್ಕೆ ಬರ್ಬೋದು, ಇಲ್ಲ 3 ವರ್ಷ ಆಗ್ಬೋದು, ಹೇಳೋಕ್ಕಾಗಲ್ಲ. ಶೆಡ್ ಹಾಕಿ ಬಂಡವಾಳ ಮಾತ್ರ ಇದ್ದೇ ಇರ್ತದೆ. ಒಂದೇ ಸತಿ ಲಾಭ ಎಷ್ಟು ದಿನಕ್ಕೆ ಬರ್ತದೆ ಅಂತ ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಹೌದು 5 ವರ್ಷ ಆದರೂ ಆಗ್ಬೋದು. ನಮ್ಮ ಕೃಷಿಗಳ ಯೂಟ್ಯೂಬ್ ಚಾನಲ್ ಜೊತೆ ಫೇಸ್ಬುಕ್ ಪೇಜ್ ನಮಸ್ತೆ, ಥ್ಯಾಂಕ್ ಯು.